ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜಿ ಟಿವಿ ಕನ್ನಡ ನ್ಯೂಸ್. ನಾನು ಲಕ್ಷ್ಮಿ ಬಿರಾದಾರ್. ತೋಟದ ಮನೆಯಲ್ಲಿ ಜಿಲೆಟಿನ್ ಕಡ್ಡಿಗಳು ಪತ್ತೆ. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಬಾಲ್ಯಾಳ್ ಗ್ರಾಮದಲ್ಲಿ ಸಂಗನಗಡ ಅವರಿಗೆ ಸೇರಿದ ತೋಟದ ಮನೆಯಲ್ಲಿ ಯಾರೋ ಕಿಡಿಗೇಡಿಗಳು ಜಿಲೆಟಿನ್ ಕಡ್ಡಿಗಳನ್ನ ಇಟ್ಟಿದ್ದಾರೆ ಎಂದು ಆರೋಪಗಳು ಕೇಳಿ ಬರ್ತಾ ಇವೆ. ತೋಟದಲ್ಲಿ ಅಲ್ಲಲ್ಲಿ ಜಿಲೆಟಿನ್ ಕಡ್ಡಿಗಳು ಕಂಡು ಸಂಗನಗೌಡ ಅವರು ಭಯಭೀತರಾಗಿದ್ದಾರೆ. ಕಿಡಿಗೇಡಿಗಳು ತೋಟದ ಮನೆಯ ಗೋಡೆಗಳ ಮೇಲೆ ಹಾಗೂ ಸುತ್ತಲೂ ಜಿಲೆಟಿನ್ ಕಡ್ಡಿ ಇಟ್ಟಿದ್ದಾರೆ. ತೋಟದ ಮಾಲೀಕನಿಗೆ ಹೆದರಿಸಲು ಹೀಗೆ ಮಾಡಿರಬಹುದು ಎಂದು ಶಂಕೆ ಉಂಟಾಗಿದ್ದು ನಿಡಗುಂದಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ಮಾಡಿ ಮತ್ತೀರನ್ನು ಜಪ್ ಮಾಡ್ಕೊಂಡು ಹೋಗ್ತೀವಿ ನಾವು. ಎಷ್ಟು ದಿನ ಮಾಡ್ತೀವಿ ಸರ್? ಎಷ್ಟು ದಿನ ಕೇಸ್ ಮಾಡ್ಕೊಂಡು ಅದನ್ನು ಜಪ್ ಮಾಡ್ಕೊಂಡು ಈಗ ಮುಂದಿನ ತನಿಖೆ ಮಾಡಿ. ನಿನ್ನೆ ಸಾಯಂಕಾಲ 5:00 ನೋಡಿ ಸರ್, ಈಗ ಯಾರ ಮೇಲೆ ಸಂಶಯ ಇದೆ ನಿಮಗೆ? ಸಂಶಯ ಅಂತೂ ನಮ್ಮ ವಿರೋಧಿಗಳಂತೂ ಯಾರೂ ಇಲ್ಲ ಸರ್. ಬಹುತೇಕ ಯಾರಿಟ್ಟರು ಏನೋ ತನಿಖೆ ಯಾರು ಬೆಳಕಿನ ಇದು ಗೊತ್ತಾಗಬೇಕು. ಆದಷ್ಟು ಇಲಾಖೆಯವರು ತನಿಖೆ ಮಾಡಬೇಕು ಇದ್ರ ಬಗ್ಗೆ, ಯಾಕಂದರೆ ಇಲ್ಲಿವರೆಗೆ ಇಂಥ ಘಟನೆಗಳು ನಮ್ಮ ಊರಾಗೂ ಆಗಿಲ್ಲ, ಮತ್ತು ಇದು ವಿಶೇಷವಾಗಿ ನಮ್ಮ ಮನೆತನದವರೆಗೂ ಇಂಥ ಒಂದು ನೃತ್ಯ ಮಾಡುವಂಥ ಚಟುವಟಿಕೆ ನಡೆದಾದಮೇಲೆ ಸಹಜವಾಗಿ ಇವತ್ತು ನಮ್ಮ ಕುಟುಂಬದಲ್ಲಿ ಸ್ವಲ್ಪ ಭಯ ಇದೆ. ಆದಷ್ಟು ನಾವು ಇಲಾಖೆಯವರಲ್ಲಿ ಒಂದು ವಿನಂತಿ ಮಾಡ್ಕೊಳಕತ್ತೀವಿ, ಇದನ್ನು ತನಿಖೆ ಮಾಡಬೇಕು. ತಪ್ಪಿತಸ್ಥರು ಕಂಡುಹಿಡಿದು ಅವರಿಗೆ ಶಿಕ್ಷೆ ಒದಗಿಸಬೇಕು, ಮತ್ತು ಅದ್ರ ಬಗ್ಗೆ ಅದೇನು ಅಪಾಯಕಾರಿ ಐತೋ ಇಲ್ಲೋ ಅಂತೇಳಿ ನಮಗೆ ಅವರು ಮಾಹಿತಿ ಕೊಟ್ಟರೆ ನಮ್ಮಲ್ಲಿರ್ತಕ್ಕಂಥ ಭಯ ಹೋಗ್ತದೆ, ಇಲ್ಲಾಂದ್ರೆ ನಮ್ಮ ಸಹಜವಾಗಿ ಇಡೀ ಗ್ರಾಮನೇ ಆತಂಕಕ್ಕೊಳಪಟ್ಟ. ಶಕ್ತಿ ಕೇಂದ್ರಗಳ ವೀಕ್ಷಣೆಗೆ ಪ್ರವಾಸ. ಮಾಧ್ಯಮಗೋಷ್ಠಿಯಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಜಲಜಾ ನಾಯಕ್ ಅವರು ವಿಜಯಪುರದಲ್ಲಿ 2-3 ತಿಂಗಳಿಂದ ಶಕ್ತಿ ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ, ಸಾಮಾನ್ಯ ಜನರು ಕೂಡ ಎಲ್ಲ ಮುಖಂಡರನ್ನ ಭೇಟಿಯಾಗುವ ಒಂದು ಕಾರ್ಯಕ್ರಮವಿದು, ಹಳ್ಳಿ ಹಳ್ಳಿಯ ಮನೆಗೆ ತಮ್ಮ ಪಕ್ಷದ ಕಾರ್ಯಕರ್ತರು ಹೋಗುತ್ತಿದ್ದಾರೆ ಎಂಬುದರ ಕುರಿತು ಪರಿಶೀಲನೆ ನಡೆಸುವ ಉದ್ದೇಶ ರಾಹುಲ್ ಗಾಂಧಿಯದ್ದಾಗಿದೆ. ನಮ್ಮ ನಾಯಕನಿಗೆ ಒಳ್ಳೆಯ ಹುದ್ದೆ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಕೆಲವೆಡೆ ಸದಸ್ಯತ್ವ ಕಡಿಮೆಯಾಗಿದೆ. 15 ದಿನಗಳಲ್ಲಿ ಸದಸ್ಯತ್ವ ಪೂರ್ಣಗೊಳಿಸುವುದು. ರಾಹುಲ್ ಗಾಂಧಿಯ ಬಗ್ಗೆ ಕೆಲವರು ಹಾಸ್ಯಾಸ್ಪದವಾಗಿ ಮಾತನಾಡುತ್ತಾರೆ, ರಾಹುಲ್ ಏಕ್ ಬಚ್ಚಾ ಹೇ ಅಂದೆಲ್ಲ ಮಾತನಾಡಿದ್ದಾರೆ. ಇಂಥವರ ಮಾತಿಗೆ ರಾಹುಲ್ ಪಂಚರಾಜ್ಯದ ಚುನಾವಣೆಯ ಮೂಲಕ ಉತ್ತರ ಕೊಟ್ಟಿದ್ದಾರೆ. ದ್ವೇಷದ ರೂಪದಲ್ಲಿ ಉತ್ತರ ನೀಡದೆ ಚುನಾವಣೆಯ ಫಲಿತಾಂಶದ ಮೂಲಕ ಉತ್ತರಿಸಿದ್ದಾರೆ. ರಾಹುಲ್ ನಾಯಕತ್ವದ ಸತ್ಯ ಬಯಲಾಗಿದ್ದು ಪಂಚರಾಜ್ಯದ ಚುನಾವಣೆಯ ಫಲಿತಾಂಶದಿಂದ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತದೆ. ಇನ್ನು ಹೈಕಮಾಂಡ್ ನಿರ್ಣಯದ ಅಭ್ಯರ್ಥಿಗೆ MP ಟಿಕೆಟ್ ನೀಡಲಾಗುವುದು ಎಂದರು. 5 ದಿನದಿಂದ ಇವತ್ತು ಶಕ್ತಿ ಕಾರ್ಯಕ್ರಮಕ್ಕೆ ನಾನು ಅಸೆಂಬ್ಲಿ ವಹಿಸಿ ಹೋಗ್ತಾ ಇದ್ದೀನಿ. 12ನೇ ತಾರೀಕಿನಿಂದ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ಇವತ್ತು ಆ ಪ್ರವಾಸ ಮುಗಿಯುತ್ತೆ, ಸಂಜೆ ಬಬಲೇಶ್ವರಿ ದೇವರುಗಳಿಂದ. ಈಗ 12 ಗಂಟೆಯಿಂದ ಇಲ್ಲಿ ಸಿಟಿ ಬಿಜಾಪುರ ಇದೆ, ಅಲ್ಲಿಗೆ ಶಕ್ತಿ ಕಾರ್ಯಕ್ರಮದ ವೀಕ್ಷಣೆ ಮತ್ತು ಏನು ನಡೀತಾ ಇದೆ ಅಂತಕ್ಕಂಥದ್ದು ಪೂರ್ವಭಾವಿ ಎಲ್ಲ ವಿಚಾರಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಾನು ಪ್ರವಾಸ ಮುಗಿಯುತ್ತೆ. ತಮ್ಮಲ್ಲಿ ಒಂದೇನಂತಂದರೆ ಈ ಶಕ್ತಿ ಅಂತಕ್ಕಂಥ ಕಾರ್ಯಕ್ರಮ ಮನಸ್ಸುಗಳನ್ನು, ಮನೆಗಳನ್ನು, ಜೀವನಗಳನ್ನು, ನಾವು ನಮ್ಮವರು ಅಂತಕ್ಕಂಥ ಭಾವನಾತ್ಮಕ ಎಲ್ಲ ಸಂಬಂಧಗಳನ್ನು ಒಗ್ಗೂಡಿಸ್ತಕ್ಕಂಥ ಒಂದು ಪ್ರಕ್ರಿಯೆನೇ ಶಕ್ತಿ ಕಾರ್ಯಕ್ರಮ. ಯಾಕಂದರೆ ಯಾರು ಯಾರಿಗಾಗಿ, ಕೆಲವರು ಹೇಳ್ತಾರೆ ಅಯ್ಯೋ ನಾಯಕರಾದ ಕೂಡಲೇ ನಾವು ಅವರನ್ನು ಮುಟ್ಟೋಕ್ಕಾಗತ್ತಪ್ಪ, ದೊಡ್ಡ ದೊಡ್ಡ ನಾಯಕರ ಮುಖವನ್ನು ನೋಡೋಕ್ಕಾಗತ್ತಾ, ಅವ್ರ ಹತ್ರ ಹೋಗಿ ನಾವೊಂದು ಫೋಟೋ ತೆಗೆಸ್ಕೊಳೋಕ್ಕಾಗತ್ತಾ, ನಮ್ಮ ಕಷ್ಟ ತಾರ್ಪಣ್ಯಗಳನ್ನು ನಾವು ಹೇಳ್ಕೊಳೋಕ್ಕಾಗತ್ತಾ? ಏನ್ರಿ ದೊಡ್ಡವ್ರು ಆಗ್ತಿರ್ತಾರೆ, ಅವ್ರು ಬಂದಾಗ ಮಾಡಿದಾಗ ಎಲ್ಲ TVಯಲ್ಲಿ ಬರೋದನ್ನು ನಾವು ನೋಡ್ಬೋದೇ ವಿನಃ ಓಟನ್ ಮಾತ್ರ ಕೇಳೋಕೆ ಬಂದಿರ್ತಾರೆ, ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ, ಆಮೇಲೆ ಅವ್ರನ್ನ ನೋಡೋದು ನಮ್ಮಿಂದ ಆಗತ್ತೇನಪ್ಪ ಅಂತಕ್ಕಂಥ ಭಾವನೆಯ ಅಡಿಯಲ್ಲಿ ನೋವನ್ನು ಉಂಟಾ ಇರ್ತಕ್ಕಂಥ ಸಮಸ್ತ ಜನತೆಯ ಜೊತೆಯಲ್ಲಿ ಒಗ್ಗೂಡ್ತಕ್ಕಂಥ ಕಾರ್ಯಕ್ರಮನೇ ಈ ಶಕ್ತಿ ಅಂತಕ್ಕಂಥ ಮಹದಾಸೆಯನ್ನು ಇರ್ತಕ್ಕಂಥ ರಾಹುಲ್ ಗಾಂಧಿ ಅವರು ತಗೊಂಡಿರ್ತಕ್ಕಂಥ ಕಾರ್ಯಕ್ರಮ. ಒಂದು ಮಗುವನ್ನು ನಾವೇನಾದರೂ ಜೋರಾಗಿ ಗದರಿಸಿದ್ರೆ ಅದು ಕೂಡಲೇ ಉತ್ತರ ಹೇಳ್ಬಿಡೋದು, ಏಕವಚನದಲ್ಲಿ ಹೇಳುತ್ತೋ ಬಹುವಚನದಲ್ಲಿ ಹೇಳುತ್ತೋ ಗೊತ್ತಿಲ್ಲ. ಬಾಮರಿ ಅಂತಂದರೆ ಏನು ಮಾನತ್ತೆ, ಬಾರೋ ಇಲ್ಲಿ ಅಂದರೆ ಏನೇ ಅನ್ಕೊಂಡು ಬಸವಣ್ಣನವರು ಹೇಳಿದರು, ಅಯ್ಯ ಎಂದರೆ ಸ್ವಂತ ಗೆಲುವು ಎಂದರೆ ನಷ್ಟ ಅಂತೇಳಿ ಆ ಪರಮಾತ್ಮ ಕೂಡ ಹೇಳೋದು. ಆದರೆ ಏ ಬಚ್ಚ ಹಾಯ್, ಈ ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಒಬ್ಬ ಯುವ ನಾಯಕನಿಗೆ, ಆ ನಾಯಕತ್ವ ಕೂತಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಹೋಲಿಸ್ಬೇಕಾದ್ರೆ ಹೇಳಬೇಕಾದ್ರೆ ಏ ಛೋಟಾ ಸಾ ಬಚ್ಚ ಹಾಯ್ ಏಕೆ ಆಕರಿಗ,
ಆದರೆ ರಾಹುಲ್ ಗಾಂಧಿಯವರು ಯಾರು ಹೇಳಿದರು ಅನ್ನೋದಕ್ಕೆ ಬೇಸರ ಮಾಡಿಕೊಂಡು ನೀವು ಯಾಕ್ರಿ ಹಿಂಗಂದ್ರಿ ಅನ್ನೋ ಉತ್ತರವನ್ನು ಹೇಳಿಲ್ಲ. ನಮಸ್ಕಾರ ಮಾಡೋ ಸಂದರ್ಭದಲ್ಲಿ ಬಂದಾಗ ನಮಸ್ಕಾರ ಮಾಡಿ, ಅವರಾಗಿ ಅವರು ಪ್ರೀತಿಸಿದಾಗ ಅವರು ಕೂಡ ಪ್ರೀತಿಸಿದರು. ಆ ವಿಶ್ವಾಸದ ಅಡಿಯಲ್ಲಿ 5 ರಾಜ್ಯಗಳ ಚುನಾವಣೆಯಲ್ಲಿ ಉತ್ತರವನ್ನು ಅದ್ರ ಮೂಲಕ ಹೇಳಿದರೆ ವಿನಃ ಮಾತಿನ ಮೂಲಕ ಉತ್ತರ ಹೇಳಲಿಲ್ಲ. ಇದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಾಯಕನ ವೈಚಾರಿಕತೆಗೆ ಆತನ ಬಗ್ಗೆ ಏನಾದರೂ ಅವಹೇಳನಕಾರಿ ಹೇಳಿಕೆಗಳು ಬಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ರಾಹುಲ್ ಗಾಂಧೀಜಿಯವರು ಕೊಡ್ತಾ ಇರ್ತಕ್ಕಂಥ ವಿಚಾರ ಏನಂದರೆ ಕರ್ತವ್ಯದ ರೂಪದಲ್ಲಿ ಉತ್ತರ ಕೊಡ್ರೆ ವಿನಃ ಮಾತಿನ ರೂಪದಲ್ಲಿ, ದ್ವೇಷದ ರೂಪದಲ್ಲಿ ಬೇಡ. ಆ ಪರಿಪಾಠದ ಅಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಇನ್ಮೇಲೆ ನಡೀತಾ ಇದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್. ಇದು ಜಿ ಟಿವಿ ಕನ್ನಡದ ಕೊಡುಗೆ.